ಮತ್ತೆ ಮನೆಗೆ ಬಂದು ಸೇರ್ಕೊಂಡಿದ್ದಾಳ ನೀನ್ ಕಣ್ಣೆ. ರಾಕೇಶ ಸೀರೆ ಮುಗಿಸೋ ತರ ನಾಟಕ ಆಡಿ ಸೂಜಿ ತಲೆ ಕೆಡಿಸಿ ಅವಳನ್ನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ. ಮನೆ ಮಗಳು ನೀನು ಇರೋ ವಿಷಯ ನಿನಗೆ ಹೇಳಿದ್ದೀನಿ, ನೀನೇನಾದ್ರು ಮಾಡ್ಕೋ. ಸರಿ ಅಜ್ಜಿ. ಏ ಸೂಜಿ, ನಿನ್ನ ಎಷ್ಟೇ ಮನೆಯಿಂದ ಆಚೆ ಕಳಿಸಿದ್ರು ಮತ್ತೆ ವಾಪಸ್ ಬರ್ತೀಯಲೆ. ಪಪ್ಪ ಹಾಸಿಗೆ ಇದ್ರ ಸಮಯ ನೋಡಿ ಎಲ್ಲರೂ ಮತ್ತೆ ವಕ್ರಿಸ್ಕೊಂಡಿದ್ದೀರಲ್ಲ, ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಇಲ್ಲ ರಶ್ಮಿ, ನಮ್ಗೆ ಯಾವ ಕೆಟ್ಟ ಉದ್ದೇಶನೂ ಇಲ್ಲ. ಮುಚ್ಚೆ ಬಾಯಿ ರಶ್ಮಿ. ಪಪ್ಪ ಪ್ಲೀಸ್, ನೀವೇನು ಹೇಳ್ಬೇಡಿ, ನನ್ಗೆಲ್ಲ ಗೊತ್ತು. ಅಮ್ಮ ಹೇಗಿದ್ರು ಕೈಕಾಲ್ ಮುರ್ಕೊಂಡು ಮಲಗಿದಾಳೆ, ಸರೋಜನ್ ಕರ್ಸ್ಕೊಂಡು ಸಂತೋಷವಾಗಿ ಸೇವೆ ಮಾಡ್ಸ್ಕೋಬಹುದು ಅಂತ ತಾನೆ ನೀವ್ ಬೇಗ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದು. ನಿಮ್ ಸೇವೆ ಮಾಡೋ ನೆಪದಲ್ಲಿ ಮೂರು ಜನ ಹಂದಿಗಳ ತರ ಮನೆಗೆ ಬಂದು ಸೇರ್ಕೊಂಡಿದ್ದಾರೆ. ಹಾಗೆಲ್ಲ ಏನು ಇಲ್ಲ ರಶ್ಮಿ, ನಿಮ್ ಅಪ್ಪ ಅಮ್ಮನ್ ನೋಡ್ಕೊಳಕ್ ಬಂದಿದ್ದೇವೆ ಹೊರತು ಇದ್ರಲ್ಲಿ ನಮ್ ಸ್ವಾರ್ಥ ಏನು ಇಲ್ಲಮ್ಮ. ನೋಡೋ, ಇದನ್ನೆಲ್ಲ ಕಟ್ಟಿಟ್ಬಿಡು, ನೀನ್ ಎಂತ ಕಚಡ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಮ್ ಪಪ್ಪ ಮಮ್ಮಿ ನೋಡ್ಕೊಳ್ಳೋ ನೆಪದಲ್ಲಿ ನಮ್ ಆಸನ ಕರಗ್ಸಕ್ಕೆ ನೀವೆಲ್ಲ ಬಂದು ಸೇರ್ಕೊಂಡಿದ್ದೀರಾ. ಛೇ, ಎಂಥ ಮಾತಾಡ್ತೀಯ ನೋಡು ರಶ್ಮಿ ನೀನು. ಇರೋ ವಿಷಯ ನೇರವಾಗಿ ಹೇಳ್ಬಿಡ್ತೀನಿ ಕೇಳು, ನಿನಗೆ ಸಿದ್ಧಾರ್ಥ ಮೇಲೆ ಕಂಟ್ರೋಲ್ ಇಲ್ಲ. ನಾನು ಸೂಜಿನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯಕ್ಕೂ ಆಗಲ್ಲ. ಸಿದ್ಧಾರ್ಥ ಸೀದಾ ನಮ್ಮ ಮನೆಗೆ ಬರಕ್ಕೆ ಶುರು ಮಾಡಿದ್ದಾನೆ. ಯೋಚನೆ ಮಾಡು ರಶ್ಮಿ, ಸೂಜಿ ಇಲ್ಲಿರದೇ ಸೇಫ್ ಅಲ್ವಾ? ನೀನ್ ಹೇಳೋದ್ರಲ್ಲೂ ಲಾಜಿಕ್ ಇದೆ, ಆದ್ರೆ ಅವಳನ್ನ ಇಲ್ಲಿ ಸುಕ್ಕದ ಸುಪ್ಪತ್ಕಲ್ ಮರ್ಸಕ್ ನಾನ್ ಬಿಡಲ್ಲ. ನೀನು ಅಜ್ಜಿ ಸೇರ್ಕೊಂಡು ಅವಳಿಗೆ ಮ್ಯಾಕ್ಸಿಮಮ್ ಟಾರ್ಚರ್ ಕೊಡ್ಬೇಕು. ನೀವು ಪಪ್ಪನ ಆಫೀಸ್ಗೆ ಹೋಗ್ತೀರಾ? ಹ್ಞೂ ಸೂಜಿ, ಆಫೀಸ್ಗೆ ಹೋಗಿ ಹೇಳ್ತಾರಲ್ಲ ಅಳಿ ಸೇವೆ ಅಂತ, ಹಾಗೆ ನನ್ನ ಕೈಲ ಸಹಾಯ ಮಾಡಬೇಕು ಅಂತ. ಆದ್ರೆ ಮಾವನ್ನ ನೇರವಾಗಿ ಕೇಳಕ್ಕೆ ನನ್ನ ಸ್ವಾಭಿಮಾನ ಅಡ್ಡ ಬರುತ್ತೆ. ನೋಡು ಸೂಜಿ, ನೀನು ನಿಮ್ ಪಪ್ಪನ ಹತ್ರ ಮಾತಾಡು, ಅವ್ರೇನಾದ್ರೂ ಒಪ್ಕೊಂಡ್ರೆ ನಾನು ಆಫೀಸ್ಗೆ ಹೋಗ್ತೀನಿ. ನೀವೀಗ ಮಲಗ್ಬಿಟ್ಟಿರೋದ್ರಿಂದ ಆಫೀಸಿಗೆ ಹೋಗಕ್ಕೆ ಆಗ್ತಿಲ್ಲ. ಬಾಸ್ ಆಫೀಸಿಗೆ ಬರ್ತಿಲ್ಲ ಅಂದ್ರೆ ಅಲ್ಲಿನ ಅಡ್ಮಿನಿಸ್ಟ್ರೇಷನ್ ಮೇಲೆ ಸಹಜವಾಗಿ ಕಂಟ್ರೋಲ್ ಇರಲ್ಲ. ಅಲ್ಲಿನ ಪ್ರಾಜೆಕ್ಟ್ ವರ್ಕ್ಸು, ಅಡ್ಮಿನಿಸ್ಟ್ರೇಷನ್ನು ಎಲ್ಲ ಹೇಗ್ ನಡೀತಿರುತ್ತೋ ಏನೋ ಅನ್ನೋ ಆತಂಕ ಕೂಡ ನಿಮ್ಗಿದ್ದೇ ಇರುತ್ತಲ್ವಾ? ಅದಕ್ಕೆ ರಾಕೇಶ್ ಹೇಗಿದ್ರು ಮನೆಯಲ್ಲೇ ಇರ್ತಾರೆ, ಅವ್ರ ಆಫೀಸ್ಗೆ ಹೋಗಿ ಇದನ್ನೆಲ್ಲ ನೋಡ್ಕೋಬೋದಲ್ವಾ ಅಂತ. ಪರವಾಗಿಲ್ಲ ಸುಜಿ, ನಮ್ಮ ಆಫೀಸ್ ಬಗ್ಗೆ ನನಗಿಂತ ನಿನಗೆ ಯೋಚನೆ ಜಾಸ್ತಿ ಅದಾಗಿದೆ. ನಿನ್ ಈ ಕಾಳಜಿ ನೋಡಿ ನನಗೆ ಹೆಮ್ಮೆ ಅನ್ಸುತ್ತಮ್ಮ. ಆದ್ರೆ ರಾಕೇಶ್ ಅನ್ನ ನಮ್ಮ ಆಫೀಸಲ್ಲಿ ಸೇರಿಸೋ ಯೋಚನೆ ನಾನು ಮಾಡಿಲ್ಲ. ನಮ್ಮ ಮ್ಯಾನೇಜರ್ ಇದಾರಲ್ಲ ರಾಮಮೂರ್ತಿ, ಒಳ್ಳೆ ಎಫಿಷಿಯಂಟ್ ಹ್ಯಾಂಡ್, ಅನುಭವಸ್ತರು, ನನ್ನ ವರ್ಕ್ ಪ್ಯಾಟರ್ನ್ ಗೊತ್ತಿದೆ. ಅದಕ್ಕಿಂತ ಮುಖ್ಯವಾಗಿ ಪ್ರಾಮಾಣಿಕರು, ಅವ್ರು ಇರೋವರೆಗೆ ನಮ್ಮ ಆಫೀಸ್ ಬಗ್ಗೆ ನನಗೆ ಯಾವ ಚಿಂತೆನೂ ಇಲ್ಲ. ನೀನು ಚಿಂತೆ ಮಾಡ್ಬೇಡ. ಇಷ್ಟಕ್ಕೂ ರಾಕೇಶ್ ಮೇಲೆ ನನಗೆ ಯಾವ ನಂಬಿಕೆನೂ ಇಲ್ಲಮ್ಮ. ರಾಮಮೂರ್ತಿ ಅನ್ನೋ ಮ್ಯಾನೇಜರ್ ಇದಾನ, ಅವನು ಪ್ರಾಮಾಣಿಕನ, ಅವನನ್ನೇ ಲಾಕ್ ಮಾಡ್ತೀನಿ. ಸರ್, ನೀವು ಆಫೀಸ್ನಲ್ಲಿದ್ದಾಗ ನಾನು ನಿಮ್ಮನ್ನೆರಡ ಕೆಲಸ ಮಾಡ್ತಾ ಇದ್ದೆ, ಆದ್ರೆ ಈಗ ನನಗೆ ಅಡ್ಮಿನಿಸ್ಟ್ರೇಷನ್ ಮತ್ತೆ ಪ್ರಾಜೆಕ್ಟ್ ಎರಡನ್ನು ನಿಭಾಯಿಸೋದು ಬಹಳ ಕಷ್ಟ ಆಗ್ತಾ ಇದೆ ಸರ್. ಅದಕ್ಕೆ ನನಗೆ ಒಂದು ಸಪೋರ್ಟಿಂಗ್ ಹ್ಯಾಂಡ್ ಕೊಟ್ರೆ ಒಳ್ಳೇದು ಸರ್. ನಾನು ನೋಡಿದ್ರೆ ವೀಲ್ ಚೇರ್ ಅಲ್ಲಿ ಕೂತಿದ್ದೀನಿ, ಸಡನ್ ಆಗಿ ಹೆಲ್ಪಿಂಗ್ ಹ್ಯಾಂಡ್ ಬೇಕು ಅಂದ್ರೆ ಎಲ್ಲಿಂದ ತರೋದು? ಸಾರಿ ಮಾವ. ರಾಮೂರ್ತಿ ಅವರೇ, ಇವತ್ತಿಂದ ರಾಕೇಶ್ ನಿಮ್ಮ ಅಸಿಸ್ಟೆಂಟ್ ಆಗಿರ್ತಾನೆ. ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಎಲ್ಲ ಅವನನ್ನು ಗೈಡ್ ಮಾಡಿ. ನಿಮ್ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ? ಆಯ್ತು ಸರ್. ಗುಡ್, ನೀವಿನ ಹೊರಡಿ.